ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ನನ್ನ ರೂಮಲ್ಲಿ ಕ್ಲೋಸ್ ಮಾಡಿ ಬೆಂಕಿ ಹಚ್ತೀಯಾ? ಅದು ಉರಿಯೋದನ್ನ ಹೊರಗಡೆ ನಿಂತ್ಕೊಂಡು ನೋಡ್ತೀಯಾ? ಸ್ಟಾಪ್ ಇಟ್ ಗೀತಾ. ಯಾಕೆ ಹೀಗೆಲ್ಲ ಮಾತಾಡ್ತೀಯಾ? ಅಂಬಿಕನ ಸಾಯಿಸಿದ್ದು ನಾನಲ್ಲ ಅಂತ ನಾನು ನಿನ್ಗೆ ಎಷ್ಟು ಸತಿ ಹೇಳಿ, ನೀನ್ ಯಾಕೆ ನನ್ನ ನಂಬಲ್ಲ? ನಾನು ಅವಳನ್ನ ಎಷ್ಟು ಪ್ರೀತಿಸ್ತಾ ಇದ್ದೆ ಗೊತ್ತಾ? ಇವಾಗ್ಲೂ ನಾನು ಅವಳನ್ನ ಅಷ್ಟೇ ಪ್ರೀತಿಸ್ತಾ ಇದ್ದೀನಿ. ನಿಂಗೆ ಅಮ್ಮ ಇಷ್ಟ ಇದ್ದಿದ್ರೆ ಅವತ್ತು ಆ ಮಾಯಿ ಮದ್ವೆಗೆ ಒಪ್ಕೋತಿರ್ಲಿಲ್ಲ. ನೀನೇ ಅಮ್ಮನ ದೂರ ಕಳ್ಸಿದ್ದು. ಅವತ್ತು ಅಮ್ಮನ ಕಾಪಾಡು ಕಾಪಾಡು ಅಂತ ಕೇಳ್ಕೊಂಡ್ರು ನಿಂಗೆ ಕಾಪಾಡ್ಲಿಲ್ಲ, ಸುಮ್ನೆ ನೋಡ್ಕೊಂಡು ನಿಂತಿದ್ದೆ. ನೀನು ನನ್ನ ಅಮ್ಮನಿಂದ ದೂರ ಕಳಿಸ್ಬೇಕು ಅಂತ ತಾನೇ ಹೀಗ್ ಮಾಡಿದ್ದು. ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಮಕ್ಳು ತರ ಇರ್ಬೇಕು. ಎಷ್ಟು ದಿನದಿಂದ ಹೇಳ್ತಾ ಇದೀನಿ ನಾನು ಏನು ತಪ್ಪು ಮಾಡಿಲ್ಲ ಅಂತ. ಇನ್ನು ಇದನ್ನ ಎಷ್ಟು ದಿನ ಹೇಳ್ತಾ ಇರ್ತೀಯ? ನಿನಗೆ ನನ್ನ ಮೇಲೆ ಕೋಪ ಕಾಣುತ್ತೆ ಹೊರತು ನಾನು ನಿನ್ ಮೇಲೆ ಇಟ್ಟಿರೋ ಪ್ರೀತಿ ಕಾಣಿಸೋದೇ ಇಲ್ಲ. ನಿನ್ಗೆ ಅದು ಅರ್ಥನೇ ಆಗಲ್ಲ. ನಾನು ನಿಮ್ಮಮ್ಮನ್ನ ಎಷ್ಟು ಪ್ರೀತಿಸ್ತಿದ್ದೆ ಅಂತ ನಿನಗೆ ಗೊತ್ತಿತ್ತಲ್ವಾ? ನಿನ್ ಮೇಲೆ ನಾನು ಎಷ್ಟು ಪ್ರೀತಿ ಇಟ್ಟಿದ್ದೀನಿ ಅನ್ನೋದು ನಿನಗೆ ಗೊತ್ತು. ನೀನ್ ಮಾತ್ರ ನಿಮ್ಮ ಅಮ್ಮನ ಕಳ್ಕೊಂಡಿಲ್ಲ, ಕಳ್ಕೊಂಡಿದ್ದೀನಿ. ಅಂಬಿಕನ್ ನೋಡಿದ ಮೊದಲನೇ ಕ್ಷಣದಿಂದ ನಾನು ಅವಳ ಪ್ರೀತಿ ಮಾಡ್ತಾ ಇದ್ದೆ. ಅವಳ ಬಿಟ್ಟು ಹಿಂಗ್ಯಾರ ಬಗ್ಗೆ ನಾನು ಯೋಚನೆನೂ ಮಾಡಿಲ್ಲ. ಅವಳು ನನ್ನ ಪ್ರಪಂಚ ಆಗಿದ್ಲು. ಅವಳಿಗೋಸ್ಕರ ನಾನು ಬದುಕ್ತಾ ಇದ್ದಿದ್ದು. ಪ್ರತಿ ಸಲ ಅಂಬಿಕನ ಸಾಯಿಸಿದ್ದು ನೀವೇ ಅಂತ ನೀನ್ ನನ್ನ ಕಡೆ ಬೆರಳು ಮಾಡಿ ತೋರಿಸ್ದಾಗ ನನಗೆ ಎಷ್ಟು ಹರ್ಟ್ ಆಗುತ್ತೆ ಗೊತ್ತಾ? ಐ ಹೇಟ್ ಯು ಅಂತ ನೀನ್ ಹೇಳ್ದಾಗೆಲ್ಲ ನನಗೆ ಎಷ್ಟು ನೋವಾಗುತ್ತೆ ಗೊತ್ತಾಯ್ತಾ? ನೀನು ನಂಗೆ ಹರ್ಟ್ ಮಾಡಿದ್ಯಾ? ನನ್ ಬಿಟ್ಟು ಆ ಮಾಯನ್ ಚೂಸ್ ಮಾಡಿದಾಗ ನಂಗೂ ಹರ್ಟ್ ಆಗುತ್ತೆ. ನಿಂಗೆ ನಮ್ಮ ಮೇಲೆ ಒಂಚೂರು ಪ್ರೀತಿ ಇಲ್ಲ. ನಿಂಗೆ ಆ ಮಾಯನೇ ಇಷ್ಟ. ಅದಕ್ಕೆ ತಾನೆ ನೀನ್ ಅಮ್ಮನ ನನ್ನಿಂದ ದೂರ ಕಳ್ಸಿದ್ದು. ಅಂಬಿಕನ್ ನಾನು ಸಾಯಿಸಿಲ್ಲ ಆಯ್ತಾ? ಹಾಗಾದ್ರೆ ಅವತ್ತು ಅಮ್ಮನ್ ಯಾಕೆ ಕಾಪಾಡ್ಲಿಲ್ಲ? ಅಮ್ಮ ಕಾಪಾಡಿ ಕಾಪಾಡಿ ಅಂತ ಕೂಗ್ಬೇಕಾದ್ರೆ ಅಮ್ಮನ್ ಯಾಕೆ ಕಾಪಾಡ್ಲಿಲ್ಲ ಹೇಳು? ಇಬ್ರು ಪ್ಲೀಸ್ ಸುಮ್ನೆ ಇರಿ, ಜಗಳ ಮಾಡ್ಬಿಡಿ. ಯಾಕೆ ಮತ್ತೆ ಮತ್ತೆ ಅದೇ ಟಾಪಿಕ್ ಇಟ್ಕೊಂಡು ಬೇಜಾರ್ ಮಾಡ್ಕೋತೀರಾ? ಹೇಳಲ್ಲ ಅಂತ ನಂಗೆ ಗೊತ್ತು. ಹೇಳಕ್ಕೇನು ಉಳ್ದಿಲ್ಲ ಆಯ್ತಾ? ನಾನು ಅಂಬಿಕನ್ ಸಾಯಿಸಿಲ್ಲ ಅಂತ ನಿಂಗೆ ಎಷ್ಟು ಸತಿ ಹೇಳೋದು? ನೀನ್ ಸುಳ್ಳು ಹೇಳ್ತಿದ್ಯಾ? ನಾನು ಸುಳ್ಳು ಹೇಳ್ತಾ ಇಲ್ಲ.